18 ಜನ ಸತ್ತಿದ್ದಾರೆ, 67 ಕೇಸ್ ಕನ್ಫರ್ಮ್ ಆಗಿದೆ ಕೇರಳದಲ್ಲಿ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಒಂದು ರೇರ್ ಡಿಸೀಸ್, ಬ್ರೈನ್ ಈಟಿಂಗ್ ಅಮೀಬಾ. ಇದು ನಮ್ಮ ಹೊಟ್ಟೆಯಲ್ಲಿರಲ್ಲ, ನಮ್ಮ ಸ್ಕಿನ್ ಅಲ್ಲೂ ಇರಲ್ಲ. ಇದು ಡೈರೆಕ್ಟ್ ಆಗಿ ನಮ್ಮ ಮೂಗೊಳಗಿಂದ ಎಂಟರ್ ಆಗಿ ನಮ್ಮ ಬ್ರೈನ್ ಅನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಒನ್ಸ್ ಇದು ಎಂಟರ್ ಆದ್ಮೇಲೆ ಫೀವರ್ ಬರುತ್ತೆ, ಹೆಡ್ಏಕ್ ಬರುತ್ತೆ, ಕನ್ಫ್ಯೂಷನ್ ಸ್ಟಾರ್ಟ್ ಆಗಿ ಉಳಿಯೋದೇ ಕಷ್ಟ ಆಗುತ್ತೆ. ಇದರ ವರ್ಸ್ಟ್ ಪಾರ್ಟ್ ಏನಂದ್ರೆ, ತುಂಬಾ ದಿನ ಸ್ಟಾಕ್ ಇರುವಂತ ನೀರಲ್ಲಿ ಇದು ಜಾಸ್ತಿ ಕಂಡು ಬರುತ್ತೆ. ಕ್ಲೀನೇ ಮಾಡದಿರುವಂತ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿರುತ್ತೆ. ನಮ್ಮ ಮನೆ ಮೇಲಿರುವಂಥ ಟ್ಯಾಂಕ್ಗಳಲ್ಲಿ ಇದು ಕಂಡುಬರುತ್ತೆ. ಇದನ್ನು ಪ್ರಿವೆಂಟ್ ಮಾಡೋದಕ್ಕೆ ಹೈಜೀನಿಕ್ ಆಗಿರೋ ವಾಟರ್ನ ಯೂಸ್ ಮಾಡಬೇಕು. ಗಲೀಜಾಗಿರೋ ನೀರಲ್ಲಿ ಸ್ವಿಮ್ ಮಾಡೋದನ್ನು ಬಿಡಬೇಕು. ನಮ್ಮ ಮನೆ ಮೇಲಿರೋ ಟ್ಯಾಂಕ್ನ ಪದೇ ಪದೇ ಕ್ಲೀನ್ ಮಾಡಬೇಕು. ಮತ್ತು ಈ ವಿಡಿಯೋ ಗೊತ್ತಲ್ಲ, ಪದೇ ಪದೇ ಸ್ವಿಮ್ ಮಾಡೋಕೆ ಹೋಗೋ ನಿನ್ನ ಫ್ರೆಂಡಿಗೆ ವಿಡಿಯೋನ ಶೇರ್ ಮಾಡಬೇಕು.